हाई डियर स्टूडेंट्स ना लास्ट क्लास बंद सूक्ष्म अर्थशास्त्र अंदमेलो अदर अर्थ अदर व्याख्य मत अदर व्याप्तिया नोड़ी सो इंदिन क्लास व्याप्तिया मुंदुवरेसुव नोड़ सो इल्ली ना व्याप्तिया चार्टली ना डिवाइड चार्टर हाकबोद सो फस्ट सूक्ष्म अर्थशास्त्र के रीतिया व्याप्तिया कड़े तरगत सो फस्ट उत्पन्न बेले निर्धार एरने उत्पादना बेले निर्धार अंदर हंचिके सिद्धांत अथवा वितरणा सिद्धांत अदे रीति आर्थिक योगक्षेम सिद्धांत इन उत्पन्न बेले निर्धार सो हे वो वस्तु उत्पन्न बेले लास्ट क्लासल वस्तु उत्पन्न बेले ऐनप आया उत्पादक अथवा आया मालिकर मेले ऐन डिपेंड आगते बंद अनुकूल आगो रीतल वस्तु बेलना निगदिता हर अंत सो अद्र मेल डिपेंड आगते अगले बेड़े सिद्धांत उत्पादने वेच सिद्धांत वस्तु बेले हे निर्धारती आ वस्तु बेड़े तक नावेमती वस्तु बेलना निर्धारती हा निम गए वस्तु बेड़े जास्ती है आटोमेटिकी बेले कूड़ा ऐन जास्ती आगते हौदा वो वस्तु बेड़े तुम्बा कड़मे नावेमती आटोमेटिकी कड़मे निम्ला गोतिबूद हौदा सो वो वस्तु बेले यू डिपेंड आगते अगर आ वस्तु बेड़े मेले डिपेंड आगते वस्तु बेड़े प्रमाण जास्तिया बेले प्रमाण कूड़ा ऐन जास्ती आगते वस्तु बेड़े प्रमाण तुम्बा कड़मे आटोमेटिकी बेले प्रमाण कूड़ा ऐन कड़मे आगता होते हेलब फॉर एग्जांपल दीपावली सीजन अंदर यू हब्बद सीजन अथवा दीपावली सीजन ओके दीपावली सीजन आटोमेटिकी एला हण्णुगळ बेले आगिरबहुदु अथवा हूवुगळ बेले आगिरबहुदु प्रतियो वस्तु बेले ऐनागुत्ते जास्ती आगुत्ते याक जास्ती आगुत्ते अवागेल्लरू कूड एनु माड्तारे आ हण्णु हूवु आगिरबहुदु पूजा सामग्रिगळन्नु एल्लरू कूड कोंडुकोळ्तारे सो बेडिके एनागुत्ते अवाग जास्ती आगुत्ते बेडिके जास्ती आगुत्ते आटोमेटिकी बेले कूड एनु माड्तारे जास्ती माड्तारे अंत हेळबहुदु अदे नोडि नार्मल डेसल आद्रे हूवु मत्तु हण्णुगळ बेले तुंबाने कडिमे इरुत्ते तुंबाने नार्मल इरुत्ते याक नार्मल इरुत्ते अवाग बेडिके प्रमाण एनागुत्ते कडिमे इरुत्ते सो बेडिके कडिमे आदाग आटोमेटिकी बेले कूड एनागुत्ते कडिमे आगुत्ते अदर अर्थ ऐनप्प अंद्रे वस्तुविन बेले याव मेले डिपेंड आगुत्ते आ वस्तुविन बेडिके मेले डिपेंड आगुत्ते अंत हेळ्बहुदु इदु ओंदु सो नेक्स्ट इन्नोंदु ऐनप्प अंद्रे वस्तुविन बेले अंत अंदिद्दु आ वस्तुविन उत्पादनेय प्रमाण मत्तु वेच्चद सिद्धांतद मेले एनागुत्ते डिपेंड आगता हूँ वस्तु ना उत्पादने तुम वेच जास्ती आगे अंतर्रे आटोमेटिक नावती वस्तु जास्ती हौदा अद्र बदलिए वस्तु उत्पादने वेच तुम कड़मे अंतर्रे आटोमेटिक वस्तु बेले ऐन कड़मे आगता होते वस्तु वेचद मेले कूड़ा ऐन बेले ना निर्धारता होती अदे तर वस्तु उत्पादने मटद मेले कूड़ा नावेमती वस्तु बेले फॉर एग्जांपल यहाँ वस्तु यथेक्षा उत्पादने फॉर एग्जांपल आनियन आयता वर्ष ऐन रैतर आनियन हाँ अथवा टमेटो बेदार सो रैतर टमेटो बेदा ऐन बेले अंत आटोमेटिक डौन आगते या डौन आगते सो एलू उत्पादने प्रमाण जास्ती आगदा ऐन बेले अंत कड़मे आगे हाँ अदे तर उत्पादने आटिकल वस्तु उत्पादन तुम कड़मे फॉर एग्जांपल आन आयता आन मेले तुम ऐन आन उत्पादने प्रमाण यार आन हाकिवे अस्ट हाक सो हाँ बेले प्रमाण तुम्बा जास्ती आगते याकंद्रे उल्टा नो उत्पादने जास्ती आदा बेले ऐन कड़मे आगते उत्पादने कड़म बेले प्रमाण ऐन होते हाँ होते अदर वेच अस्टे यहा वे जास्ती आगतल वेच जास्ती आदा प्रईस ऐन हाँ वेच कड़म प्रईस ऐन कड़मे आगता होते सो इन मेले ऐन वो कंपनिया वस्तु कंपनी आगेबा उत्पादने आगेबू ईन सो वस्तु बेले ऐन निर्धार आगता होते हेलबू सो इन अदे रीति एर उत्पादना बेले निर्धार अगर हंचिके सिद्धांत नानी आवे लास्ट क्लास उत्पादना बर्तवे नाकु हम गए भूमि नेक्स्ट अब श्रम बंडवाड़ संघटने आयता सो नाकु
होते सो भूमि भूमि के बेड़े जास्ती आटोमेटिकेड़े प्रमाण जास्ती आगे कूली श्रम के बेड़े जास्ती आते आटोमेटिक कूली प्रमाण ऐनता होते जास्ती आगता होते सो उत्पादना मेले ऐन प्रतिफल बेले निर्धार आगता होते हैं सो अदे आर्थिक योगक्षेम सिद्धांत ना लास्ट क्लास आर्थिकते योगक्षेम आगे प्रतियो वस्तु प्रतियो आर्थिकते घटक नावे अध्ययन वस्तु अध्ययन अभिवृद्धि आदाष्टे ऐनपे आर्थिकते अंतु डेवलपमेंट आगता होते सो इिष्ट ना लास्ट क्लास सूक्ष्म अर्थशास्त्र व्याप्ति के संबंध मुंदुवरेद माहिति अंत सो ना नेक्स्ट सूक्ष्म अर्थशास्त्र प्रकार नोड़ता हम सूक्ष्म अर्थशास्त्र व्याप्तिया बग्गे डीटेल तक सो इवे सूक्ष्म अर्थशास्त्र प्रकार सो सूक्ष्म अर्थशास्त्र कूड़ा मुख्यवा ना मूल विधवा प्रकार डिवेडी सो फस्ट वन बंद स्थिरात्मक सूक्ष्म विश्लेषण एरने तुलनात्मक स्थिरात्मक सूक्ष्म विश्लेषण मूरने चलनात्मक सूक्ष्म विश्लेषण सो इवान प्रकार बहुत नावेमण डीटेल तक हम सो इवान नौ ना फस्ट वन स्थिरात्मक सूक्ष्म विश्लेषण इधर बेनमती स्टार्टिंग हेल्ता होती ओके अर मीनिंग नो स्थिरात्मक सूक्ष्म विश्लेषण अरे वो निर्दिष्ट समय बिंदुवली नोड़ कूड़ा ऐन स्वल्प कन्फ्यूशन अन्सते हांगी क्लियर क्लास ओके फस्ट वन स्थिरात्मक सूक्ष्म विश्लेषण अंतर्रे निर्दिष्ट समय बिंदुविनल्ली निर्दिष्ट समय बिंदुविनल्ली हलवारु सूक्ष्म चलकगळ नडुविन संबंधद अध्ययनक्के नावेनु हेळ्तीवि स्थिरात्मक सूक्ष्म विश्लेषण अंत हेळ्ता बर्तीवि ना इन्नोंदु सल मीनिंग हेळ्तीनि नोडि ಒಂದು ನಿರ್ದಿಷ್ಟ ಸಮಯ ಬಿಂದುವಿನಲ್ಲಿ ಹಲವಾರು ಸೂಕ್ಷ್ಮ ಚಲಕಗಳ ಒಂದು ನಿರ್ದಿಷ್ಟ ಸಮಯ ಬಿಂದುವಿನಲ್ಲಿ ಹಲವಾರು ಸೂಕ್ಷ್ಮ ಚಲಕಗಳ ನಡುವಿನ ಸಂಬಂಧದ ಅಧ್ಯಯನಕ್ಕೆ ನಾವು ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತ ಹೇಳಿ ಇಲ್ಲಿ ನೋಡಿ ಇಲ್ಲಿ ಸ್ಥಿರಾತ್ಮಕ ಅಂದ್ರೆ ಇಲ್ಲಿ ಒಂದು ನಿರ್ದಿಷ್ಟ ಸಮಯ ಬಿಂದು ಅಂದ್ರೆ ಆ ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಅಷ್ಟೇ ಇದಾಗೋದು ಓಕೆ ಸ್ಥಿರಾತ್ಮಕ ಅಂತ ಹೇಳಿ ಸ್ಥಿರಾತ್ಮಕ ಸೂಕ್ಷ್ಮ ಅಂದ್ರೆ ಸ್ಥಿರಾತ್ಮಕ ಅಂದ್ರೆ ಇಲ್ಲಿ ಟೈಮ್ ವೇರಿಯೇಷನ್ಸ್ ಇರಲ್ಲ ಆಯ್ತಾ ಸಮಯದಲ್ಲಿ ಬದಲಾವಣೆ ಇರಲ್ಲ ಆ ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಇದಾಗೋದು ಓಕೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಆಗತಕ್ಕಂತ ಸನ್ನಿವೇಶ ಇವನ ಹೇಳ್ತಿರೋದು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಅಂದ್ರೆ ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಇವತ್ತು ಅಥವಾ ನಾಳೆನೋ ನಾಡಿದ್ದು ಅಂದ್ರೆ ಒಂದು ನಿರ್ದಿಷ್ಟ ಸಮಯ ಓಕೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಹಲವಾರು ಸೂಕ್ಷ್ಮ ಚಲಕಗಳ ವೇರಿಯೇಬಲ್ಸ್ ಚಲಕಗಳಂದ್ರೆ ಅದು ಬೇಡಿಕೆ ಆಗಿರಬಹುದು ಪೂರೈಕೆ ಆಗಿರಬಹುದು ಬೆಲೆ ಮಟ್ಟ ಆಗಿರಬಹುದು ಉತ್ಪಾದನೆ ಪ್ರಮಾಣ ಆಗಿರಬಹುದು ಯಾವುದಾದರೂ ಆಗಿರಬಹುದು ಓಕೆ ನಿಮಗೆ ಗೊತ್ತೇ ಇದೆ ವೇರಿಯೇಬಲ್ಸ್ ಅಂದ್ರೆ ಏನು ಯಾವುದು ಬದಲಾವಣೆಗೆ ಒಳಪಡುತ್ತೆ ಅದನ್ನ ವೇರಿಯೇಬಲ್ಸ್ ಅಂತ ಹೇಳ್ತೀವಿ ನಾವು ಆಲ್ರೆಡಿ ಪಿಯುಸಿ ನಲ್ಲಿ ಕಲ್ತಿದ್ದೀವಿ ಸೋ ಇಲ್ಲಿ ಹೇಳ್ತಿರೋದು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಹಲವಾರು ಸೂಕ್ಷ್ಮ ಚಲಕಗಳ ಓಕೆ ಹಲವಾರು ಸೂಕ್ಷ್ಮ ಚಲಕಗಳ ನಡುವಿನ ಸಂಬಂಧದ ಅಧ್ಯಯನಕ್ಕೆ ನಾವು ಏನು ಹೇಳ್ತೀವಿ ಸೂಕ್ಷ್ಮ ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತ ಹೇಳ್ತಾ ಹೋಗ್ತೀವಿ ಅರ್ಥ ಆಯ್ತಾ ಇಲ್ಲಿ ನಾನು ಇನ್ನೊಂದು ಸಲ ಹೇಳ್ತೀನಿ ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂದ್ರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಹಲವಾರು ಸೂಕ್ಷ್ಮ ಚಲಕಗಳ ನಡುವಿನ ಸಂಬಂಧದ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತ ಹೇಳ್ತಾ ಹೋಗ್ತೀವಿ ಹಾಗಂದ್ರೆ ಏನು ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ ಆಯ್ತಾ ಯಾವುದು ಒಂದು ಪರ್ಟಿಕ್ಯುಲರ್ ಟೈಮ್ ಓಕೆ ಸೋ ಇವತ್ತೇ ಅನ್ಕೊಳ್ಳಿ ಸೋ ಇವತ್ತಿನ ದಿನದಲ್ಲಿ ಬೇಡಿಕೆ ಮತ್ತು ಪೂರೈಕೆ ಮಟ್ಟ ಯಾವ ಬೆಲೆಗೆ ಸಮನಾಗಿರುತ್ತೆ ಯಾವ ಬೆಲೆಯಲ್ಲಿ ಪೂರೈಕೆ ಮತ್ತು ಬೇಡಿಕೆ ಮಟ್ಟ ಸಮನಾಗಿರುತ್ತೆ ಅದಕ್ಕೆ ನಾವು ಏನಂತ ಹೇಳ್ತೀವಿ ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತ ಹೇಳ್ತಾ ಹೋಗ್ತೀವಿ ಫಾರ್ ಎಕ್ಸಾಂಪಲ್ 10 ರೂಪಾಯಿ ಬೆಲೆ ಮಟ್ಟ ಇದ್ದಾಗ ಬೇಡಿಕೆ ಏನಾಗಿರುತ್ತೆ 10 ರಷ್ಟು ಇರುತ್ತೆ ಪೂರೈಕೆ ಕೂಡ ಏನಾಗಿರುತ್ತೆ 10 ರಷ್ಟು ಇರುತ್ತೆ ಸೋ ಇಂತಹ ಬೆಲೆಗೆ ನಾವು ಏನಂತ ಹೇಳ್ತೀವಿ ಇಂತಹ ಒಂದು ಅಂಶಕ್ಕೆ ಇಂತಹ ಒಂದು ಸನ್ನಿವೇಶಕ್ಕೆ ನಾವು ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತ ಹೇಳ್ತೀವಿ ಅರ್ಥ ಆಯ್ತಾ ನಿಮಗೆ ಗೊತ್ತೇ ಇದೆ ಬೇಡಿಕೆ ಮತ್ತು ಪೂರೈಕೆ ಎಲ್ಲಾ ಬೆಲೆ ಮಟ್ಟದಲ್ಲಿ ಏನಾಗಿದೆ ತುಂಬಾ ಬದಲಾವಣೆ ಇರುತ್ತೆ ಇದು ನೀವು ಆಲ್ರೆಡಿ ಯಾವುದು ಬೆಲೆ ಸಮತೋಲನದಲ್ಲಿ ಕಲ್ತಿದ್ರಾ ಬೇಡಿಕೆ ಮತ್ತು ಪೂರೈಕೆ ಸಮತೋಲನ ಅಂತ ಒಂದು ಏನು ಬರುತ್ತಲ್ಲ
ಆ ಚಾಪ್ಟರ್ ತಿಳ್ಕೊಬೇಕಾದ್ರೆ ನೀವು ಏನು ಮಾಡ್ರಿ ಈ ಒಂದು ಕಾನ್ಸೆಪ್ಟ್ ಅನ್ನು ತಿಳ್ಕೊಂಡಿರ್ತೀರಿ ಹೌದಾ ಎಲ್ಲಿ ವಸ್ತುವಿನ ಬೆಲೆಯಲ್ಲಿ ಹೆಂಗ್ ಬದಲಾವಣೆ ಆಗುತ್ತಲ್ಲ ಅದೇ ರೀತಿಯಲ್ಲಿ ಏನಾಗುತ್ತೆ ವಸ್ತುವಿನ ಬೇಡಿಕೆ ಮತ್ತು ಪೂರೈಕೆಯಲ್ಲಿ ಕೂಡ ಬದಲಾವಣೆಗಳು ಆಗ್ತಾ ಇರುತ್ತೆ ಸೋ ಇವಾಗ ನಾವು ಏನು ತಿಳ್ಕೊಬೇಕಪ್ಪ ಅಂದ್ರೆ ಯಾವ ವಸ್ತುವಿನ ಬೆಲೆಯಲ್ಲಿ ಯಾವ ವಸ್ತುವಿನ ಸಮತೋಲನದ ಬೆಲೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಸಮನಾಗುತ್ತವಲ್ಲ ಅಂತಹದಕ್ಕೆ ನಾವು ಏನು ಹೇಳ್ತೀವಿ ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತ ಹೇಳ್ತಾ ಬರ್ತೀವಿ ಓಕೆ ಇನ್ನ ಎರಡನೇದು ಕಂಪೇರಿಟಿವ್ ಮೈಕ್ರೋ ಸ್ಟ್ಯಾಟಿಸ್ಟಿಕ್ಸ್ ಅಂತ ಹೇಳ್ತೀವಿ ಓಕೆ ಏನಿಂಗಂದ್ರೆ ವಿವಿಧ ಸಮಯ ಬಿಂದುಗಳಲ್ಲಿ ಸೂಕ್ಷ್ಮ ಚಲಕಗಳ ನಡುವೆ ಏರ್ಪಡುವ ಸಮತೋಲನವನ್ನು ತುಲನಾತ್ಮಕ ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತ ಹೇಳ್ತೀವಿ ಇಲ್ಲಿ ನಾನು ಫಸ್ಟ್ ಒನ್ ಹೇಳಿದ್ದೆ ಏನಪ್ಪ ಅಂದ್ರೆ ನಿರ್ದಿಷ್ಟ ಸಮಯದಲ್ಲಿ ಇಲ್ಲಿ ಸಮಯದ ಬದಲಾವಣೆ ಇರಲ್ಲ ಸೋ ಸೆಕೆಂಡ್ ಒನ್ ಸೇಮ್ ಅದೇ ಕಾನ್ಸೆಪ್ಟ್ ಬಟ್ ಇಲ್ಲಿ ಸಮಯ ಅಷ್ಟೇ ಏನಾಗುತ್ತೆ ವೇರಿಯೇಷನ್ ಆಗುತ್ತೆ ಏನು ತುಲನಾತ್ಮಕ ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂದ್ರೆ ವಿವಿಧ ಕಾಲಘಟ್ಟಗಳಲ್ಲಿ ಓಕೆ ವಿವಿಧ ಕಾಲಘಟ್ಟಗಳಲ್ಲಿ ವಿವಿಧ ವೇರಿಯೇಬಲ್ಸ್ ನಡುವೆ ಏನಾಗುತ್ತೆ ಬದಲಾವಣೆಗಳು ಆಗ್ತಾ ಹೋಗುತ್ತೆ ಅದಕ್ಕೆ ನಾವು ತುಲನಾತ್ಮಕ ಅಂದ್ರೆ ಕಂಪೇರಿಟಿವ್ ಅಂತ ಹೇಳ್ತೀವಿ ಓಕೆ ತುಲನಾತ್ಮಕ ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಈಗ ನೋಡಿ ಎಲ್ಲಾ ಟೈಮ್ ಅಲ್ಲೂ ಕೂಡ ಬೇಡಿಕೆಗೆ ತಕ್ಕಂಗೆ ಪೂರೈಕೆ ಇರಲ್ಲ ಮಾರುಕಟ್ಟೆ ಅದ ಸಮ್ ಟೈಮ್ಸ್ ಏನಾಗುತ್ತೆ ಬೇಡಿಕೆ ಪ್ರಮಾಣ ಜಾಸ್ತಿ ಇರುತ್ತೆ ಪೂರೈಕೆ ಅಷ್ಟೊಂದು ಇರಲ್ಲ ಅದ ಕೆಲಸದಲ್ಲಿ ಏನಾಗುತ್ತೆ ಬೇಡಿಕೆ ಪ್ರಮಾಣ ತುಂಬಾ ಕಡಿಮೆ ಇರುತ್ತೆ ಬಟ್ ಪೂರೈಕೆ ಪ್ರಮಾಣ ಏನಾಗುತ್ತೆ ತುಂಬಾ ಜಾಸ್ತಿ ಇರುತ್ತೆ ಸೋ ಈ ರೀತಿ ಆದಾಗ ಯಾವ ವಸ್ತುವಿನ ಬೆಲೆ ಮಟ್ಟ ಸಮತೋಲನವಾಗಿರುತ್ತೆ ಅಂತ ತಿಳ್ಕೊಳ್ಳೋಕೆ ನಾವು ಏನು ಹೇಳ್ತೀವಿ ತುಲನಾತ್ಮಕ ಸ್ಥಿರಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತ ಹೇಳ್ತಾ ಹೋಗ್ತೀವಿ ಸೊ ಫಸ್ಟ್ ಒನ್ ಅಲ್ಲಿ ಇಲ್ಲಿ ಸಮಯದ ಬದಲಾವಣೆ ಇರಲ್ಲ ಎರಡನೇದಲ್ಲಿ ಏನಾಗುತ್ತೆ ಸಮಯದ ಬದಲಾವಣೆ ಇರುತ್ತೆ ಅಂತ ಹೇಳ್ಬೋದು ಇನ್ನು ಅದೇ ರೀತಿ ಮೂರನೇದ ಏನಪ್ಪ ಅಂದ್ರೆ ಚಲನಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಚಲನಾತ್ಮಕ ಅಂದ್ರೆ ನೋಡಿ ಈ ವಿಶ್ಲೇಷಣೆಯಲ್ಲಿ ಒಂದು ಸಮತೋಲನ ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಯನ್ನು ಮುಟ್ಟುವವರೆಗಿನ ಒಂದು ಸಮತೋಲನ ಸ್ಥಿತಿಯಿಂದ ಇನ್ನೊಂದು ಸಮತೋಲನ ಸ್ಥಿತಿಯನ್ನ ಮುಟ್ಟುವವರೆಗಿನ ಎಲ್ಲಾ ಬದಲಾವಣೆಗಳನ್ನು ನಾವು ಇಲ್ಲಿ ಏನು ಮಾಡ್ತೀವಿ ಅಧ್ಯಯನವನ್ನ ಮಾಡ್ತಾ ಹೋಗ್ತೀವಿ ಸೋ ಫಸ್ಟ್ ಒನ್ ಸ್ಥಿರಾತ್ಮಕ ಅಂತ ಹೇಳಿದೆ ಎರಡನೇದು ಚಲನಾತ್ಮಕ ಮೂರನೇದು ಏನಪ್ಪ ಅಂದ್ರೆ ಎರಡನೇದು ತುಲನಾತ್ಮಕ ಮೂರನೇದು ಚಲನಾತ್ಮಕ ಸೋ ಚಲನಾತ್ಮಕ ಅಂದ್ರೆ ಇಲ್ಲಿ ನೋಡಿ ಎಲ್ಲಾ ಟೈಮ್ ಅಲ್ಲೂ ಕೂಡ ಆರ್ಥಿಕತೆಯಲ್ಲಿ ಸಮತೋಲನ ಇರಲ್ಲ ಹೌದಾ ಕೆಲವು ಸಮಯದಲ್ಲಿ ಅಷ್ಟೇ ಅಥವಾ ಕೆಲವು ಬೆಲೆ ಮಟ್ಟಗಳಲ್ಲಿ ಅಷ್ಟೇ ಏನಾಗುತ್ತೆ ಆರ್ಥಿಕತೆ ಸಮತೋಲನವನ್ನ ಹೊಂದಿರುತ್ತೆ ಅವಾಗಷ್ಟೇ ಏನಾಗುತ್ತೆ ಸಮತೋಲನ ಅಂತಂದ್ರೆ ಬೇಡಿಕೆ ಪೂರೈಕೆ ಬೆಲೆ ಮಟ್ಟ ಮೂರು ಕೂಡ ಈಕ್ವಲ್ ಆಗಿದೆ ಅದಕ್ಕೆ ನಾವು ಏನಂತ ಹೇಳ್ತೀವಿ ಸಮತೋಲನ ಅಂತ ಹೇಳ್ತೀವಿ ಸೊ ಈ ಸಿಚುವೇಶನ್ ಎಲ್ಲಾ ಟೈಮ್ ಅಲ್ಲೂ ಇರಲ್ಲ ಆದ್ರೆ ಅದು ಯಾವಾಗ್ಲೂ ಏನಾಗ್ತಿರ್ತೀವಿ ಬದಲಾವಣೆಗೆ ಒಳಪಡ್ತಾನೆ ಇರುತ್ತೆ ಯಾವುದೋ ಒಂದು ಟೈಮ್ ಅಲ್ಲಿ ಅಷ್ಟೇ ಏನಾಗುತ್ತೆ ಅದು ಮೂರು ಕೂಡ ಈಕ್ವಲ್ ಆಗಿರುತ್ತೆ ಅಂತ ಹೇಳ್ಬೋದು ಅದಕ್ಕೆ ನಾವು ಏನಂತ ಹೇಳ್ತೀವಿ ಸಮತೋಲನ ಅಂತ ಹೇಳ್ತೀವಿ ಸೊ ಇಲ್ಲಿ ಚಲನಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತಂದ್ರೆ ಒಂದು ಸಮತೋಲನ ಸ್ಥಿತಿಯಿಂದ ಇನ್ನೊಂದು ಸಮತೋಲನ ಸ್ಥಿತಿ ಮುಟ್ಟುವರೆ ಕೂಡ ನಾವೇನ್ ಮಾಡ್ತೀವಿ ಆ ಒಂದು ವೇರಿಯೇಬಲ್ಸ್ ಗಳ ಬಗ್ಗೆ ಅಥವಾ ಆ ಒಂದು ಚಲನಗಳ ಬಗ್ಗೆ ನಾವಿಲ್ಲಿ ಏನ್ ಮಾಡ್ತೀವಿ ಅಧ್ಯಯನವನ್ನ ಮಾಡ್ತಾ ಹೋಗ್ತೀವಿ ಅದನ್ನ ನಾವೇನ ಹೇಳ್ತೀವಪ್ಪ ಅಂದ್ರೆ ಚಲನಾತ್ಮಕ ಸೂಕ್ಷ್ಮ ಅಧ್ಯಯನ ಅಥವಾ ಚಲನಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಅಂತ ಹೇಳ್ತಾ ಹೋಗ್ತೀವಿ ಇಲ್ಲಿ ನೋಡಿ ಎಲ್ಲಾ ಟೈಮ್ ಅಲ್ಲೂ ಕೂಡ ವಸ್ತುಗಳ ಬೇಡಿಕೆಗೂ ವಸ್ತುಗಳ ಪೂರೈಕೆ ವಸ್ತುಗಳ ಬೆಲೆಗಳಿಗೂ ಒಂದೇ ರೀತಿಯಾಗಿರ್ತಕ್ಕಂಥ ಸಮತೋಲನ ಇರಲ್ಲ ಇದೆಲ್ಲರೂ ಡಿಪೆಂಡ್ ಆಗೋದು ಯಾವ್ದ ಮೇಲೆ ಅಂದ್ರೆ ವಸ್ತುಗಳ ಉತ್ಪಾದನೆಯ ಪ್ರಮಾಣದ ಮೇಲೆ ಯಾವಾಗ ವಸ್ತುವಿನ ಉತ್ಪಾದನೆ ಪ್ರಮಾಣ ಜಾಸ್ತಿ ಆಗುತ್ತಲ್ಲ ಅವಾಗ ಏನಾಗುತ್ತೆ ಬೇಡಿಕೆ ಪ್ರಮಾಣ ಕಡಿಮೆ ಆಗುತ್ತೆ ಸಾರಿ ಫಸ್ಟ್ ವಸ್ತುವಿನ ಉತ್ಪಾದನೆ ಪ್ರಮಾಣ ಜಾಸ್ತಿ ಆದಾಗ ಆಟೋಮೆಟಿಕ್ ಆಗಿ ಪೂರೈಕೆ ಕೂಡ ಏನಾಗುತ್ತೆ ಹೆಚ್ಚಾಗುತ್ತೆ ಉತ್ಪಾದನೆ ಜಾಸ್ತಿ ಮಾಡ್ತೀವಿ ಅಂದ್ರೆ ಪೂರೈಕೆ ನಾವೇನ್ ಮಾಡ್ತೀವಿ ಹೆಚ್ಚು ಮಾಡ್ತೀವಿ ಸೊ ಪೂರೈಕೆ ಹೆಚ್ಚಾದಾಗ ಆಟೋಮೆಟಿಕ್ ಆಗಿ ಬೇಡಿಕೆ ಪ್ರಮಾಣ ಏನಾಗುತ್ತೆ ಕಡಿಮೆ ಆಗುತ್ತೆ ಹೌದಾ ಪೂರೈಕೆ ಜಾಸ್ತಿ ಆದಾಗ ಬೇಡಿಕೆ ಪ್ರಮಾಣ ಏನಾಗುತ್ತೆ ಕಡಿಮೆ ಆಗುತ್ತೆ ಸೊ ಈ ತರ ಯಾವಾಗಲೂ ವೇರಿಯೇಬಲ್ಸ್ ಅಲ್ಲಿ ಬದಲಾವಣೆ ಆಗ್ತಾನೆ ಇರುತ್ತೆ ಸೊ ಅಂತಹ ಬದಲಾವಣೆಗಳ ಸಮತೋಲನ ಬೆಲೆ ಮಟ್ಟವನ್ನು ನಾವು ಎಲ್ಲಿ ತಿಳ್ಕೊಳ್ತೀವಪ್ಪ ಅಂದ್ರೆ ಚಲನಾತ್ಮಕ ಸೂಕ್ಷ್ಮ ವಿಶ್ಲೇಷಣೆಯಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ ಸೊ ಇದೇನಪ್ಪ ಅಂದ್ರೆ ಇದನ್ನ ನಾವು ಸೂಕ್ಷ್ಮ ಅರ್ಥಶಾಸ್ತ್ರದ ಪ್ರಕಾರಗಳಂತ ಹೇಳ್ತೀವಿ ಮುಖ್ಯವಾಗಿ ನಾವು ಮೂರು ಪ್ರಕಾರಗಳನ್ನು ನೋಡ್ತೀವಿ ಫಸ್ಟ್ ಒಂದು ಸ್ಥಿರಾತ್ಮಕ ಎರಡನೇದು ತುಲನಾತ್ಮಕ ಮೂರನೇದು ಚಲನಾತ್ಮಕ ಅಂತ ಹೇಳ್ಬೋದು ಸೊ ನೆಕ್ಸ್ಟ್ ಮುಂದುವರೆದ ಭಾಗವನ್ನು ನಾವು ನೆಕ್ಸ್ಟ್ ಪೀರಿಯಡ್ ಅಲ್ಲಿ ನೋಡ್ತಾ ಹೋಗೋಣ.